ವೀಣೆ ಹಿಡಿದ ತಾಯಿ ಸರಸ್ವತ ದೇವಿಗಂತೂ ಮೌಕ್ತಿಕದ ಲಿಂಗ. ತೇನಪ್ಪ ಋಷಿಗೆ ಗುರುಗಿನ ಲಿಂಗ, ಗೌತಮ ಋಷಿಗೆ ಗೋದಳಿ ಲಿಂಗ, ಸಾರಸ್ವತ ಮುನಿಗೆ ವಾಂಗ್ಮಯ ಲಿಂಗ, ಕಪಿಲ ಮುನಿಗೆ ಮೊದಲಿನ ಲಿಂಗ, ದೇವನ ಮುನಿಗೆ ಮದುವೆ ಹಂದರದಾಗ ಹಾಕುವ ಅಕ್ಕಿ ಕಾಳಿನ ಲಿಂಗ, ಹಸುಗಳಿಗೆಲ್ಲ ಹಾಲಿನ ಲಿಂಗ, ಮಂಗಳ ಗ್ರಹಗ ಬೆಣ್ಣಿಯ ಲಿಂಗ, ಬೇರೆಯವರಿಗೈತಿ ತುಪ್ಪದ ಲಿಂಗ, ಮಾಂದಾಟಗೈತಿ ಸಕ್ಕರೆ ಲಿಂಗ, ಸಂಸಾರ ಮೋಹಕ ಕೆರಳಿನ ಕಾಮದೇವಗೈತು ಬೆಲ್ಲದ ಲಿಂಗ, ಪೃಥ್ವಿರಾಜಗ ತಾರಾಕ್ಷ ಲಿಂಗ, ಮೇಘರಾಜಗ ಸಲ್ಲಲಿ ಲಿಂಗ, ಸಗರ ರಾಜಗ ಬೆದರು ಹುಲ್ಲಿನ ಲಿಂಗ, ಯಕ್ಷರಾಜಗ ಉದ್ದಿನ ಲಿಂಗ, ಸವರ ಕಣ್ಣೆರೆಯಲ್ಲಿರುವ ನೀಮಿ ರಾಜ ಐತು ನೇತ್ರದ ಲಿಂಗ, ಪೃಥ್ವಿ ದೇವಿಗೆ ಗಂಧಮಯ ಲಿಂಗ, ಸಿದ್ಧ ಯೋಗಿನಿಯರಿಗೆ ಶ್ರೀಕಂಠ ಲಿಂಗ, ಓರ್ವಶಿ ಅಪ್ಸರೆಯರಿಗೆ ಸಿಂಧೂರದ ಲಿಂಗ, ಪ್ರತಿ ಸೇವೆ ಮಾಡುವ ಪ್ರತಿವೃತ್ತ ಹೆಣ್ಣು ಮಕ್ಕಳಿಗೈತಿ ಭರತೃಮಯ ಲಿಂಗ, ಬ್ರಹ್ಮ ರಾಕ್ಷಸರಿಗೆ ಮೂಳೆಯ ಲಿಂಗ, ಡಾಕಿನಿಗಳಿಗೆಲ್ಲ ಮೋಸದ ಲಿಂಗ, ಮಾನವರಿಗೈತಿ ಅಷ್ಟಾವರಣ ಲಿಂಗ, ಶಿವಶರಣರಿಗೈತಿ ಪಾರ್ಥಿವ ಲಿಂಗ, ಸತ್ಯ ಸಿದ್ಧರಿಗೈತಿ ಮಾಂಸಲಿಂಗ, ಹೊನ್ನಾಳಿ ಸಿದ್ಧಗ ಸುವರ್ಣ ಲಿಂಗ, ಅಮ್ಮೋಗ ಸಿದ್ಧಗ ಅಮೃತ ಲಿಂಗ, ಗೊಲ್ಲಾಳೇಶ್ವರಗ ಕುರಿಹಿಕ್ಕಿ ಲಿಂಗ, ಗುರು ಕರಿಸಿದ್ಧಗ ಕರ್ಪೂರ ಲಿಂಗ, ಮಾಳಿಂಗರಾಯಿಗ ಮಾಣಿಕ್ಯದ ಲಿಂಗ, ಹರಗಲಿ ಮಾಯಣ ಪೂಜರಿಗೆ ಕರಿಸಿದ್ದ ಕಟ್ಟಿದ್ದು ಜ್ಞಾನದ ಲಿಂಗ, ಎಲ್ಲೋ ಭಂಡಗೌಡ ಬೈಗೊಂಡ ನಿನಗೆ ಯಾವ ಲಿಂಗವೋ, ನಿನಗೆ ಯಾವ ಲಿಂಗವ, ನನ್ನ ಲಿಂಗ ಏನು ಮಾಡೋಣ ಮೊದಲು ಹೇಳ ಎಲ್ಲಕ್ಕೂ ಶಾಣೆಪರ ನನ್ನ ಮುಂದೆ ಹೇಳಕ್ ಬರಬೇಡ, ನನ್ನ ಮುಂದೆ ತೆರೆ ನಡೆಯಲ್ಲ, ಎಲ್ಲೋ ಭಂಡಗೌಡ ಬೈಗೊಂಡ ನನಗಿನ್ನೂ ಅರ್ಥವಾಗಿಲ್ಲವೇನು ಕೇಳು, ನಾನು ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ, ಮನೆಗೇನಿ, ದೇವರ ಪರವಾನಿ, ಸಿಡಿಯಾನ ದೇವರ ಶಿಶಿಮಗ ಕಾಣಲು ಕರೆಸಿದ್ದನ ಪೂಜಾರಿ ಬಂದೀನು, ಕಾಣಲು ಕರೆಸಿದ್ದನ ಪೂಜಾರಿ ಬಂದೀನಿ, ಮಗ ತೇಲಾಮತ್ತಿ ಅರಸರ ಪುತ್ರ ರಾಮ ಹುಡುಗಂತೆ ಕಲೆ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಲು ಬಂದಿದ್ದೆ ಗೌಡ. ಈ ಗುರುವಿನ ಭಂಡಾರ ಸಾಮಾನ್ಯ ಅಂತ ತಿಳಿದಿಲ್ಲ, ಈ ಭಂಡಾರ ನಂಬಿದವರಿಗೆ ಬಂಗಾರ ಐತಿ, ಮತ್ತೆ ನಡೆದವರಿಗೆ ಸುಟ್ಟು ಸಂಹಾರ ನೋಡಿ ಆಯ್ತು ಬೇಡ. ನಿನ್ನ ಮನೆಯ ಭಾಗಿಲಿಗೆ ನಾನು ಬಂದಿದ್ದೇನೆಂದರೆ ನನಗೆ ಹಸಿವೆ ಆಗಿದೆ, ಸ್ವಲ್ಪ ನೊಚ್ಚ ಮಜ್ಜಿಗೆಯನ್ನಾದರೂ ನೀಡಿ ಕಳಿಸೋಗೌಡ. ನೊಚ್ಚ ಮಜ್ಜಿಗೆಯನ್ನು ಬೇಡವೇನೋ ಮೊದಲು ನನ್ನ ಸೇವಕರಿಗೆ ಬುದ್ಧಿ ಇಲ್ಲ, ನಿನ್ನನ್ನು ಒಳಗಡೆ ಬಿಡಬಾರದಿತ್ತು. ಸೇವಕರೇ ಈಗ ನನ್ನ ಬೆನ್ನಟ್ಟಿ ಹಿಡಿಯಿರಿ. ಆಯ್ತು ನೋಡ್ರಿ, ನಾವು ಹಿಡಿತೇವೆ, ನೀವು ನಡೀರಿ. ಆಯ್ತು ನೋಡ ನೋಡ್ಕೆ ಹೌದಾ ಇಕಡೆ ಮಂದಿ ಹಿಡಿ ನಂದು ಐತಿ ಹಿಡಿ ಆಸ್ತಿ ಅಂತಾರೆ